ನಿಮ್ಮ ನೆಚ್ಚಿನ ಸೀರಿಯಲ್ಗಳನ್ನು ಟಿವಿಯಲ್ಲಿ ಪ್ರಸಾರ ಆದ ತಕ್ಷಣವೇ ವೀಕ್ಷಿಸಿ ಸನ್ ನೆಕ್ಸ್ಟ್ ಆಪ್ನಲ್ಲಿ ಭಾರತದ ಬಳಕೆದಾರರಿಗೆ ಉಚಿತ ಈಗಲೇ ಡೌನ್ಲೋಡ್ ಮಾಡಿ ಮತ್ತೆ ಏನೋ ಅವಾಗಿಂದ ನೋಡ್ತಾನೆ ಇದ್ದೀನಿ ಅತ್ತಿಯಾಗಿ ಮಾತಾಡ್ತಿದ್ಯಾ ಏ ರಾಣಾ ಸುಮ್ಮನೆ ಇರೋ ಹೋಗಿ ಹೋಗಿ ಇವನ್ ಜೊತೆ ಜಗಳ ಆಡ್ತಾ ಇದೆಯಲ್ಲ ಇಲ್ಲಪ್ಪ ನನ್ನ ಮೇಲೆ ಕೈ ಮಾಡಿದ ನೀನು ಇವನ್ಗೊಂದು ಗತಿ ಕಾಣಿಸ್ತೀನಿ ಇಂಥ ಅದ್ಭುತವಾದ ದೃಶ್ಯ ನೋಡಕ್ಕೆ ಡೀನೇ ಇಲ್ಲಿಲ್ವಲ್ಲ ಒಂದ್ ನಿಮಿಷ ಏಯ್ ನಮ್ಮ ಅಮ್ಮನ ಮೇಲೆ ಕೈ ಮಾಡಿದ್ರೆ ನಾನು ಸುಮ್ಮನೆ ಇರ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಇವರು ನಮ್ಮ ಅಮ್ಮ ಅಲ್ವನ ಇವ್ರಿಗೆ ಏಟಾಗಿಲ್ವಾ ಇವ್ರಿಗೆ ಏನಾದ್ರೆ ನಾನು ಸುಮ್ಮನೆ ಇರಲ್ಲ ಏನೋ ಮಾಡ್ತೀಯಾ ಏನ್ ಮಾಡ್ತೀಯಾ ನಾನು ಅಂತಾನೂ ನೋಡಲ್ಲ ಕಾಶಿ ಬೇಡ ಕಾಶಿ ಬಿಡೋ ಕಾಶಿ ಕಾಶಿ Stop it. Radhika, ಏನ್ ನಡೀತಾ ಇದೆ ಇಲ್ಲಿ ಇದೇನ್ ಹಾಸ್ಪಿಟಲ್ ಅಥವಾ ಫಿಶ್ ಮಾರ್ಕೆಟ್ ಏನು ಅನ್ಕೊಂಡಿದ್ಯಾ ನೀನು ಇದನ್ನ ಸರ್ ರಾಧಿಕಾಗೂ ಅವ್ರ ದೊಡ್ಡಮ್ಮಗೂ ಏನೋ ಪರ್ಸನಲ್ ವಿಷಯವಾಗಿ ಜಗಳ ಆಯ್ತು ಸರ್ ಆ ಜಗಳದಲ್ಲಿ ರಾಧಿಕಾ ಅವ್ರ ದೊಡ್ಡಮ್ಮನ ಕೆಳಗೆ ತಳ್ಳಿ ತಲೆಗೆ ಏಟ್ ಬೀಳೋಗಿ ಮಾಡಿದಲ್ ಸರ್ ಅಷ್ಟೇ ಅಲ್ಲ ಸರ್ ರಾಧಿಕಾ ಅವ್ರ ಅಣ್ಣನ ಮುಂದೆ ಬಿಟ್ಟು ಅವ್ರ ದೊಡ್ಡಪ್ಪನ ಮಗನಿಗೆ ಒಡಿಸಿದ್ಲು ಸರ್ ಸರ್ ಇಲ್ಲ ಸರ್ ನಾನೇನು ಮಾಡಿಲ್ಲ ಸರ್ ರಾಧಿಕಾ ವಾಟ್ಸ್ ರಾಂಗ್ ವಿತ್ ಯು ನಿಮ್ ಪರ್ಸನಲ್ ವಿಷಯನೆಲ್ಲ ಹೊರಗಡೆ ಇಟ್ಕೊಳ್ಳಿ ಆಸ್ಪತ್ರೆಗೆ ತರಬೇಡಿ ಅಂತ ನಾನು ಎಷ್ಟು ಸರಿ ವಾರ್ನ್ ಮಾಡಿದ್ದೀನಿ ನಿಮ್ಗೆ ನನ್ ಮಾತಿಗೆ ಬೆಲೆ ಕೊಡದೆ ಯಾವಾಗ ನೋಡಿದ್ರು ನಿಮ್ ಮನೆಯವರು ಬಂದು ಇಲ್ಲಿ ಗಲಾಟೆ ಮಾಡ್ತಾನೆ ಇರ್ತಾರಲ್ಲ ಇದೇನಾ ನೀವು ಕೆಲಸ ಮಾಡೋ ಲಕ್ಷಣ ಈ ರೀತಿ ಜಗಳಾಡ್ತಿದ್ರೆ ಅಕ್ಕಪಕ್ಕದ ಪೇಷಂಟ್ಗಳಿಗೆ ಡಿಸ್ಟರ್ಬ್ ಆಗತ್ತೆ ಅನ್ನೋ ಒಂದು ಸಣ್ಣ ಕಾಮನ್ ಸೆನ್ಸ್ ಬೇಡ ನಿಮ್ಗೆ ನಮ್ದೇನು ತಪ್ಪಿಲ್ಲ ಸರ್ ಎಲ್ಲ ಇವರಿಂದನೇ ಆಗಿದ್ದು ನನ್ನ ತಂಗಿಗೆ ಚಿರು ಜೊತೆ ಎಂಗೇಜ್ಮೆಂಟ್ ಆಗಿದೆ ಅಂತ ಗೊತ್ತಿದ್ರು ಆ ಹುಡುಗನ ಜೊತೆ ಕ್ಲೋಸ್ ಆಗಿ ಮೂವ್ ಮಾಡಕ್ ಹೋಗ್ತಿದ್ದಾಳೆ ಅದನ್ನ ಕೇಳಕ್ ಬಂದ ನಮ್ಮ ಅಮ್ಮಂಗೆ ಈ ಪರಿಸ್ಥಿತಿ ತಂದಿದ್ದಾಳೆ ರೀ ಮಿಸ್ಟರ್ ನಿಮ್ಮ ಪರ್ಸನಲ್ ವಿಷಯ ಎಲ್ಲ ನನಗೆ ಬೇಕಾಗಿಲ್ಲ ರಾಧಿಕಾ ನೀನು ಬದಲಾಗೋ ತರ ಕಾಣ್ತಾ ಇಲ್ಲ ಅದಕ್ಕೆ ನಾನು ನಿನ್ನನ್ನು ಬದಲಾಯಿಸ್ತೀನಿ ಯು ಮಸ್ಟ್ ಗೋ ಔಟ್ ಸರ್ ಇನ್ನು ಮೇಲೆ ನಿನಗಿಲ್ಲಿ ಕೆಲಸ ಇಲ್ಲ ಯು ಆರ್ ಡಿಸ್ಮಿಸ್ಡ್ ರಾಧಿಕಾ ನನಗೆ ಕಾಂಪೌಂಡರ್ ಡ್ರೆಸ್ ಹಾಕಿಸ್ತೀಯಲ್ಲ ಈಗ ನೋಡು ನಿನಗೆ ಇಲ್ಲಿಂದನೇ ಗೇಟ್ ಪಾಸ್ ಕೊಡಿಸಿದ್ದೀನಿ ಇವತ್ತಿಗೆ ನಿನ್ನ ಚಾಪ್ಟರ್ ಕ್ಲೋಸ್ ಸರ್ ನಾನೇನು ಮಾಡಿಲ್ಲ ಸರ್ ಮೊದಲು ಇಲ್ಲಿಂದ ಹೋಗು
ಮೊದಲು ಇಲ್ಲಿಂದ ನೀವೆಲ್ಲರೂ ಹೋಗಿ. ಸರ್ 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 ರಾಧಿಕಾ, ಕಮಲೂ ಬುರುಡೆ ಹೊಡೆದಾಕಿದ್ರು, ಅದರಿಂದ ನಿನ್ನ ಕೆಲಸ ಹೋಯ್ತಲ್ಲ, ಇದು ನನಗೆ ಖುಷಿ ವಿಷಯನೇ. ಶಾಲಿನಿ, ಥ್ಯಾಂಕ್ಸ್ ಅಮ್ಮ. ಗಮ್ಯ? ಹಾ ಅತ್ತೆ. ಜ್ಯೂಸ್ ತಗೋ. ಬೇಡ ಅತ್ತೆ, ಈಗ ಟ್ಯಾಬ್ಲೆಟ್ಸ್ ತಗೊಳ್ಳೋದಿದೆ, ನೀವೇ ಕುಡೀರಿ. ಏನಮ್ಮ ಹೀಗೆ ಹೇಳ್ತಾ ಇದೀಯಾ? ಬಸರಿ ಹೆಂಗಸು ಟೈಮ್ ಟೈಮ್ಗೆ ಜ್ಯೂಸು ಹಣ್ಣು ಎಲ್ಲ ತಗೋತಾ ಇದ್ರೆ ಹೊಟ್ಟೆಲಿರೋ ಮಗು ಆರೋಗ್ಯವಾಗಿರುತ್ತಲ್ವಾ? ಅಯ್ಯೋ ಅತ್ತೆ, ನನ್ನ ಮೊಮ್ಮಗು ಚೆನ್ನಾಗಿರ್ಬೇಕು ಅಂದ್ರೆ ನೀನೀಗ ಜ್ಯೂಸ್ ಕುಡಿಲೇಬೇಕು. ತಗೋ. ಅಯ್ಯೋ ಅತ್ತೆ, ನಿಜವಾಗ್ಲೂ ಹೊಟ್ಟೆ ತುಂಬಿದೆ ಅತ್ತೆ, ಅದಕ್ಕೆ. ಪರವಾಗಿಲ್ಲ, ಒಂದ್ ಗ್ಲಾಸ್ ತಾನೇ. ತಗೋ ನೋಡು, ಎಷ್ಟು ವೀಕ್ ಆಗಿರೋ ಹಾಗೆ ಕಾಣಿಸ್ತಾ ಇದೀಯಾ. ನೀನ್ ಹೀಗಿದ್ರೆ ನಂಗೆ ತುಂಬಾ ಸಂಕಟ ಆಗತ್ತೆ ಗೊತ್ತಾ. ತಗೋ, ಸುಮ್ನೆ ಹಠ ಮಾಡ್ಬಿಡ. ತಗೋ. ಹ್ಮ್ ಕುಡಿ. ಅತ್ತೆ, ನಾನ್ ಮೇಲ್ಗಡೆ ಹೋಗಿ ರೂಮಲ್ಲಿ ಕುಡಿತೀನಿ, ಅವ್ರು ರೆಡಿ ಆಗ್ತಾ ಇದ್ದಾರೆ. ಸರಿ, ಹಾಗಿದ್ರೆ ರೂಮ್ಗೆ ಹೋಗಿನೇ ಕುಡಿ. ಕುಡಿದಾದ್ಮೇಲೆ ಟ್ಯಾಬ್ಲೆಟ್ ತಗೋಬೇಕು, ಓಕೆನಾ? ಅಮ್ಮ, ಇದೇನ್ ಕಂಚ ನಿಜನಾ? ಯಾಕೆ ಹಾಗೆ ಕೇಳ್ತಿದ್ಯಾ? ಮತ್ತೆ ಅದಕ್ಕೆ 30,000 ಚಿನ್ನ ನಾಕೋ ಬಂದಿಲ್ಲ ಅಂತ ಅಷ್ಟೊಂದ್ ಕೋಪ ಮಾಡ್ಕೊಂಡಿದ್ದೆ? ಇವಾಗ ನೋಡಿದ್ರೆ ಇಷ್ಟೊಂದ್ ಪ್ರೀತಿ ತೋರಿಸಿ ಉಪಚಾರ ಎಲ್ಲ ಮಾಡ್ತಿದ್ಯಾ, ನೀನ್ ಬದ್ಲಾಗ್ಬಿಟ್ಟಿಯಾ ಅಮ್ಮ. ಶಾಲಿನಿ, ನಿಮ್ಮಮ್ಮ ಯಾವುದೇ ಕಾರಣಕ್ಕೂ ಬದ್ಲಾಗೋದು ಇಲ್ಲ, ಮೋಸ ಹೋಗೋದು ಇಲ್ಲ. ಮತ್ ಯಾವ ಕಾರಣಕ್ಕೆ ಅದಕ್ಕೆ ಇಷ್ಟೊಂದ್ ಪ್ರೀತಿ ತೋರಿಸೋ ನಾಟಕ ಆಡ್ತಿದ್ಯಾ? ಗಮ್ಯಂಗೆ ವರದಕ್ಷಿಣೆ ಕಿರುಕುಳ ಕೊಡ್ತಿದ್ದೀನಿ ಅಂತ ಆವತ್ತು ರಾಧಿಕಾ ಮಹಿಳಾ ಸಂಘದ ಮೀಟಿಂಗ್ ಅಲ್ಲಿ ಎಲ್ಲರೆದುರಿಗೂ ನನಗೆ ಅವಮಾನ ಮಾಡಿದ್ರು. ಅದನ್ನ ನೆನೆಸ್ಕೊಂಡ್ರೆ ಈಗ್ಲೂ ನನಗೆ ರಕ್ತ ಕುದಿಯತ್ತೆ. ಆ ರಾಧಿಕಂಗೆ ಏನಾದ್ರೂ ಒಂದು ಗತಿ ಕಾಣಿಸ್ಬೇಕು ಅಂತ ಅನ್ನಿಸ್ತಾನೇ ಇತ್ತು. ಅದಕ್ಕೆ ಈಗ ಈ ಗಮ್ಯನ್ನ ಅಸ್ತ್ರವಾಗಿಟ್ಕೊಂಡು ಆ ರಾಧಿಕನ್ ಮೇಲೆ ಸೇಡ್ ತೀರಿಸ್ಕೊತಾ ಇದ್ದೀನಿ. ಆದ್ರೆ ಗಮ್ಯ ನಾನ್ ತೋರಿಸ್ತಾ ಇರೋ ಪ್ರೀತಿನ ನಿಜ ಅಂತ ನಂಬಿದಾಳೆ. ನಂಬ್ಲಿ ನಂಬ್ಲಿ, ಆಗ್ಲೇ ತಾನೆ ಇವಳ ಮುಖಾಂತರ ಆ ರಾಧಿಕಂಗೆ ಹಿಂಸೆ ಕೊಡೋಕೆ ಸಾಧ್ಯ ಆಗೋದು. ರಾಧಿಕನಂತವರು ಹೆದರಿಕೆ ಬೆದರಿಕೆಗೆಲ್ಲ ಬಗ್ಗೋರಲ್ಲ, ಅವ್ರು ಪ್ರೀತಿಸೋರಿಂದಾನೆ ನೋವು ಕೊಡ್ಬೇಕು, ಆಗ ಮಾತ್ರ ಅವರು ಕುಗ್ಗ ಹೋಗೋದು. ಅದಕ್ಕೆ ಗಮ್ಯಂಗೆ ಬ್ರೈನ್ ವಾಶ್ ಮಾಡಿದೆ. ಅವಳು ನನ್ನ ದಾರಿಗೆ ಬಂದು ನಾನ್ ಕೇಳಿದ್ರೆ ವರದಕ್ಷಿಣೆ ಕಿರುಕುಳ ಅಂತಾರೆ, ಅದೇ ಗಮ್ಯ ಹೋಗಿ ಕೇಳಿದ್ರೆ ಅದು ಅವಳ ಹಕ್ಕು. ಒಡವೆ ಕೊಟ್ರು ನಾನ್ ಮಾತ್ರ ರಾಧಿಕನ ನೆಮ್ಮದಿಯಾಗಿರಕ್ ಬಿಡಲ್ಲ. ಅಮ್ಮ, ಯಾಕಮ್ಮ ಇಷ್ಟೊಂದ್ ದ್ವೇಷ ಸಾಧಿಸ್ತಿದ್ಯಾ? ಪಾಪ ಅಮ್ಮ ಗಮ್ಯ, ತುಂಬಾ ಮುಗ್ಧೆ ಅವಳು. ಇವಳು ಮುಗ್ಧೆ ನಿಜ, ಆದ್ರೆ ಇವಳಕ್ಕ ವಿಷ ತುಂಬಿರೋ ಹಾವು. ಅವಳನ್ನೇನಾದ್ರೂ ಹಾಗೆ ಬಿಟ್ರೆ ನಮ್ಮನ್ನೇ ಕಚ್ತಾಳೆ. ಈ ಗಮ್ಯನ್ನಿಟ್ಕೊಂಡು ಅವರಕ್ಕನ್ನ ಆಟ ಆಡಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಪಂಕಜಾನೇ ಅಲ್ಲ. ಅಮ್ಮ ಹಾಗಿದಾಯ್ತು, ಬಿಟ್ಬಿಡಮ್ಮ ಹೋಗ್ಲಿ. ಹೇಗಮ್ಮ ಬಿಟ್ಬಿಡಕ್ಕಾಗತ್ತೆ? ಆ ರಾಧಿಕನಿಂದ ನನ್ನ ಮರ್ಯಾದೆನೆ ಹೋಯ್ತಲ್ಲ, ಮರ್ಯಾದೆನೆ ನನ್ನ ಉಸಿರು ಅಂತ ಅನ್ಕೊಂಡಿದ್ದೆ. ಆ ಉಸಿರನ್ನ ಕಟ್ಟಿಸ್ಬಿಟ್ಲು. ಯಾರು ಏನೇ ಹೇಳಿದ್ರು ಅಷ್ಟೇ, ನಾನ್ ಮಾತ್ರ ಆರಾಧಿಕನ್ನ ಸುಮ್ನೆ ಬಿಡೋದಿಲ್ಲ. ಅಮ್ಮ ಇದು ತುಂಬಾ ತಪ್ಪಮ್ಮ. ಏಯ್, ನಿನ್ನ ಸ್ವಾಭಿಮಾನ ಯಾರಾದ್ರೂ ಕೆಣಕಿದ್ರೆ ನಿನಗೆ ಕೋಪ ಬರಲ್ವಾ? ಹಾಗೆ ಆರಾಧಿಕಾ ನನ್ನ ಈಗೋನ ಟಚ್ ಮಾಡಿದಾಳೆ, ನನಗೆ ಕೋಪ ಬರುತ್ತೆ ತಾನೆ? ನೋಡು, ಈ ವಿಷಯದಲ್ಲಿ ನೀ ತಲೆ ಹಾಕದೆ ಸುಮ್ನೆ ಇದ್ದು. ಸರ್, ನನ್ನ ಮಾತು ಕೇಳಿ. ಹಾ